ರಾತ್ರಿಯಿಂದ ಸ್ಕೂಟ್ರ್ ಬೇರೆ ಪ್ರಾಬ್ಲಮ್ ಆಯಿತು. ಬೆಳಿಗ್ಗೆ ಸ್ಟಾರ್ಟೇ ಆಗ್ನಿಲ್ವಲ್ಲಪ್ಪ. ಏನು ಅಲ್ಲಿಂದ ನಡೆದು ಸುಸ್ತಾಯಿತು. ಓಪನ್ ಯಾಕೋ ಬೆಳಗಿಂದ ಫೋನೇ ರಿಸೀವ್ ಮಾಡ್ತಾ ಇಲ್ವಲ್ಲ. ರಾತ್ರಿ ಜಮೀನ್ ಹತ್ರ ಕರೆದಕ್ಕೆ ಏನಾರ ಭಯ ಪಟ್ಬಿಟ್ಟ. ಒಳ್ಳೆ ಮನುಷ್ಯ ಕಣೆ. ಇರಲಿ ಸಮಯ ಬಂದಾಗ ಬೇಕಾಯ್ತಾನೆ. ರಾತ್ರಿ ಏನೋದು ಹೆಂಗೆ ಹೋದ್ರು ಭಯ ಅಲ್ವಾ. ನನ್ನ ಕಷ್ಟ ನನಗಿದೆ. ಏನೋ ಇಷ್ಟೊತ್ತು ದನಗಳು ಹೊಡ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೀರಾ? ಇದೇನು ಮಾಡ್ತೀವಿ ಮಗ? ನಮ್ಮೂರಲ್ಲಿ ಭಯ ಆವರಿಸ್ಕೊಂಡ್ಬಿಟ್ಟದೆ. ಹಸುಗಳಿಗೆ ಇನ್ನೂ ಹೊರತು ಬೇಕ ಮಗ. ಆದರೂ ಹೋಗ್ಬೇಕಾಗದೆ. ಹಂಗಾಗ್ಬಿಟ್ಟದೆ ನಮ್ಮ ಊರು ಪರಿಸ್ಥಿತಿ. ಇನ್ನೂ ಸಾಯಂಕಾಲ ಆಗಿಲ್ಲ, ಆದರೂ ದನಗಳು ಹೊಡ್ಕೊಂಡು ಮನೆಗೆ ಹೋಗ್ಬೇಕು ಅಂತ ಭಯ ಬಂದ್ಬಿಡ್ತು ನಮ್ಮೂರಲ್ಲಿ. ನಮ್ಮ ತಲೆಯಲ್ಲೇ ಹಿಂಗೆ ಆಯ್ತಲ್ಲ, ಮುಂದಕ್ಕೆ ಏನು ಮಾಡೋದು? ನಮ್ಮ ಮಕ್ಕಳ ತಲೆ ನಾನು ದೇವರೇ ನೋಡ್ಕೋಬೇಕು. ಈ ಊರ್ ಬಗ್ಗೆ ಏನ್ ತಿಳ್ಕೊಂಡಿದ್ದೀನಿ ನೀನು? ಇತ್ತೀಚೆಗೆ ಊರಿಗೆ ಬಂದಿದೆ, ಇದ್ರ ಬಗ್ಗೆ ನಿನ್ಗೆ ಇನ್ನೂ ಏನು ಗೊತ್ತಿಲ್ಲ. ಇಲ್ಲಿ ಏನೇನು ನಡೀತದೆ ಈ ಊರಲ್ಲಿ. ಕತ್ಲಾಯ್ತು, ಕುಡ್ದಿರೋದು ಸಾಕು. ನೆಕ್ಸ್ಟ್ ನಾನೇ ಕುಡಿಸ್ತೀನಿ ನಿನ್ಗೆ. ಬೇಕಾದ್ರೆ ನಾನೇ ಹುಡುಕ್ತೀನಿ ನಿನ್ನ. ಇವತ್ತಿಗೆ ಸಾಕು, ನಡಿ ಮನೆಗೆ. ಸರಿ ಗುರು, ಆಯಿತು. ನಡ್ಕೊಂಡು ಹೋಗ್ತೀನಿ. ಆಯ್ತಪ್ಪ, ಆಯಿತು. ಇನ್ನೂ ಟೈಮ್ ಆಗಿಲ್ಲ. ಯಾರು ಕೂಟ್ರಲ್ಲಿ ಸಿಕ್ಕರೆ ಹತ್ಕೊಂಡು ಹೋಗ್ಬಿಡೋ. ಹೌದಾ? ಆಯಿತು ಗುರು, ಆಯಿತು. ಅದೇ ಸ್ಕೂಟರ್ ಸಿಕ್ಕರೆ ಹತ್ಕೊಂಡು. ಹಾಂ, ನೀನು ಹತ್ಕೊಂಡು ಹೋಗ್ಬಿಡು. ಸರಿ, ಹಾಂ ಹತ್ಕೊಂಡು ಹೋಗ್ಬಿಡು. ಹಾಂ ಸರಿ ಗುರು, ಸರಿ ಆಯಿತು. ಅಣ್ಣ ಇಷ್ಟೊತ್ತಲ್ಲಿ ಏನು ಈಗ ನಡ್ಕೊಂಡೋಗ್ತಿದ್ದಿಲ್ಲ ಅಣ್ಣ? ಈ ಊರ ಬಗ್ಗೆ ನಿನಗೆ ಗೊತ್ತಿಲ್ಲ, ಈ ದಾರಿನೂ ಸರಿ ಇಲ್ಲ. ಇಷ್ಟೊತ್ತಲ್ಲಿ ಒಬ್ಬನೇ ಹೋಯ್ತಾ ಇದ್ವಿ. ಬೇಗ ಹೋಗ್ಬಿಡೋಣ. ಇನ್ನೂ ಹೋಯ್ತಾ ಇದ್ವಿ, ಬೇಗ ಹೋಗೋಣ. ಊರು ಇನ್ನೂ 1.5 ಕಿಲೋಮೀಟ್ರ್ ಐತೆ. ಸರಿ ಆಯ್ತು, ಹೋಗೋಣ. ಹರೀಶಾಗಿರೋದಕ್ಕೆ ಇಲ್ಲಿ ಜೀವನ ಮಾಡ್ತಾವ ಗುರು. ಇಲ್ಲ ಅಂದ್ರೆ ಇನ್ನು ಯಾರು ಮಾಡೋಕ್ಕಾಗ್ತಿದ್ದ ಗುರು. ಇಲ್ಲಿ ಇನ್ನೇನು ಕಾಡು ಬಿದ್ದು ಓಡ್ಬಿಡೋರು. ಅವನೊಬ್ಬನೇ ನೋಡಿರಿ, ಏಕಾಂಗಿಯಾಗಿ ಒಬ್ಬನೇ ಆರಾಮ ಮಾಡಿಕೊಂಡು ಯಾರು ತಂಟೆ ತಗರಲ್ಲಿದ್ದಾನೆಯ ನೆಮ್ಮದಿಲಿ ಹಂಗ ಮಾಡ್ಕೊಂಡು ಅವನ ಮನೆ ಆಯಿತು, ಅವನಾಯಿತು, ಜಮೀನಾಯಿತು, ಆ ಥರ ಇದ್ದಾನೆ.
ಸ್ವಾತಿ ಚೆನ್ನಾಗಿ ಸಾಕೊಂಡು ಊರೆಲ್ಲ ಬೈತಾ ಇದ್ದೀವಿ ಆ ಜಾಗ ಯಾಕೋದಿ ಅಂತ ಯಾವ ಕಾರಣಕ್ಕೂ ಹೆದರ್ತಾರೆ ಗುರು ಅವನು. ದೇವರು ಇವನಿಗೆ ಒಳ್ಳೇದನ್ನೇ ಮಾಡ್ತಾಯಿದೆ, ಒಳ್ಳೇದನ್ನೇ ಮಾಡಿ ಕಣಪ್ಪ. ಏನು ಗುರು ಜಾಗ ಹಿಂಗದಲ್ಲ, ಭಾಳ ಡೇಂಜರು. ಏನಿಲ್ಲ ಕನ್ನಡಿ ಗುರು. ಏನು ಗುರು, ಎಂಥ ಜಾಗದಲ್ಲಿ ಜಮೀನು ಹಿಡ್ದಿದ್ದಿ ಗುರು. ಒಳ್ಳೆ ಕಾಡಿನ ರಾಜ ಗುರು ನೀನು, ಒಳ್ಳೆ ಶ್ರಮಜೀವಿ ಗುರು ನೀನು. ಮೆಚ್ಚಬೇಕು ಗುರು ನಿನ್ನ ಕೆಲಸವ. ತುಂಬ ಶ್ರಮ ಪಡ್ತಾನೆ ಗುರು, ಒಬ್ಬೊಬ್ಬನೇ ಕೆಲಸ ಮಾಡ್ತಾನೆ ಇಲ್ಲಿ. ಮೆಚ್ಬೇಕು ಗುರು ಇವನ್ನ. ಯಾರು ಸವಾಸನೂ ಇಲ್ಲ, ಯಾರು ತಂಟನೂ ಇಲ್ಲ. ಮೆಚ್ಬೇಕಾದೆ ಇವನ್ನ, ಮೆಚ್ಬೇಕಾದೆ ಗುರು. ಊಟ ತಿಂಡಿ ಮಾಡೋದು ಇಲ್ವೋ, ಬಂದು ಹೆಂಗೆ ಕೆಲಸ ಮಾಡ್ತಾಯಿದ್ದಾನೆ ಗುರು. ಸಾಯಂಕಾಲ ಆದ್ರೂ ಹೆಂಗೆ ಕೆಲಸ ಮಾಡ್ತಾಯಿದ್ದಾನೆ ಗುರು. ಇವಾಗಲೂ ಮೆಚ್ಚಬೇಕಾದ ಗುರು ನಮ್ಮೂರಲ್ಲಿ ಇವನ್ನ. ಏನು ಚೆನ್ನಾಗಿದೆಯಾ ಗುರು, ನಿನ್ನ ನೋಡಿ ಭಾರಿ ದಿನ ಆಯಿತು. ನಂದೇನು ಮಾಮೂಲಿ ಬಿಡು ಗುರು, ನೀನು ಮುಂದೆ ಚೆನ್ನಾಗಿರ್ಬೇಕು ಗುರು. ಅವನೇನು ಚೆನ್ನಾಗಿರ್ತಾನೆ ಬಿಡುಗರು. ಈಗ ಒಂದು ಸ್ವಲ್ಪ ದುಡ್ಡು ಬೇಕಂತೆ ಅವ್ನು. ಸೀಸನ್ ಅಂತಲ್ಲ, ವ್ಯವಹಾರ ಸೀಸನು, ಅದಕ್ಕೆ ದುಡ್ಡು ಕೇಳ್ತಾವನೆ. ಏನೋ ಒಂದು ಸ್ವಲ್ಪ ಹೆಲ್ಪ್ ಮಾಡಬೇಕು ಗುರು. ನೀನೊಂದು ಸ್ವಲ್ಪ ಇದ್ರು ಮಾಡು ಮುಂಜಿನ್ಗೆ. ನಂದೇ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ಗುರು, ಇಲ್ಲಾಂದ್ರೆ ನಾನು ಮಾಡಿ. ಏನೋ ನಿನ್ನ ಕೈಲಾದಷ್ಟು ಮಾಡು. ಅಯ್ಯೋ ಅವ್ನು ಕೇಳಿದ್ರು ಒಂದೇ ಬಿಟ್ರು ಒಂದೇ ಗುರು. ಅವ್ನು ಹುಟ್ಟಿದ್ದ ಅವ್ನು ಸಾಯಗಂಡು ಅದೇ ರಾಗ ಅದೇ ಹಾಡು. ನಾನು ಒಂದು ದಿವಸ ಚೆನ್ನಾಗಿರ್ತೀನಿ, ನನ್ನ ಲೈಫು ಚೆನ್ನಾಗಿರಲಿ ತಡಿ ಗುರು. ಏನೋ ಚೆನ್ನಾಗಿರೋ ಗುರು, ನಿನ್ನ ಕೈಲಿ ಆದಾಗಲೇ ಮಾಡು. ಆದರೂ ಇಂಥ ಜಾಗದಲ್ಲಿ ಭಾಳ ಶ್ರಮ ಪಡ್ತಾ ಇದೀವಿ ಗುರು ನೀನು. ಈ ಜಾಗ ನೋಡಿದ್ರೆ ಭಯ ಆಯ್ತದಲ್ಲ ಗುರು. ಏನು ಗುರು ಇದು, ಯಾವ ಕಡೆಗೆ ನೋಡಿದ್ರೆ ಬರೀ ಕಾಡೆಯ. ಏನಪ್ಪ ಇದು ಜೀವನ. ನೀನಾಗಿರೋದಕ್ಕೆ ಈ ಧೈರ್ಯ ಮಾಡ್ತಾ ಇದ್ದೀವಿ, ನಮ್ಮಂಥರ ಆಗಿದ್ರೆ ಆಯ್ತಿದ್ದಿಲ್ಲ ಗುರು. ಇವತ್ತು ಒಂದು ದಿವಸ ಬಂದಿರೋದಕ್ಕೆ ನನಗೆ ಸಾಕು ಅನ್ಸ್ಬಿಟ್ಟದೆ ಗುರು. 4 ಕಿಲೋಮೀಟ್ರ್ ಫಾರೆಸ್ಟ್ ಒಳಗಡೆ ಬರಬೇಕಲ್ಲ ಗುರು. ಮಂಜಿಲ್ಲ ಅಂದರೆ ಜೊತೆಲಿ ನಾನು ಒಬ್ಬನೇ ಬರೋಕ್ಕಾಯ್ತಿದ್ದಿಲ್ಲ ಗುರು ಇಲ್ಲಿಗೆ. ಆದರೂ ತುಂಬ ಕಷ್ಟಪಡ್ತಾ ಇದ್ದೀವಿ ಗುರು ನೀನು. ಇನ್ನೇನು ಮಾಡಿ ಗುರು, ಲೈಫು ಮಾಮೂಲಿ. ನನಗಿರೋದೇ 3 ಎಕರೆ ಜಮೀನು ಗುರು ಈ ಜಾಗದಲ್ಲಿ, ಅದು ಬಿಟ್ಟು ಇನ್ಯಾವುದೂ ಇಲ್ಲ. ದೊಡ್ಡ ಸಂಸಾರಕ್ಕೆ ನಾನೇನು ಸಂಸಾರಕ್ಕಿಂತ ಹೆಚ್ಚಿನ ಹೊರೆ ಗುರು ನಮ್ಮ ಸಾತಿದ್ದು. ಅವಳಿಗೋಸ್ಕರ ಕಷ್ಟ ಇಲ್ಲ ನಾನು. ಹೂವಿನಂಥ ಹೃದಯವೇ,
ಈ ಮೃದು ಮನಸ್ಸಿನಿಂದ ನಿನ್ನನ್ನು ಆಲಂಗಿಸಿ ಅಪ್ಪಬೇಕೆಂದು ಕಾದಿರುವೆ. ಈ ಹಕ್ಕಿಯ ರೀತಿ ನಾನು ಕೂಡ ಒಂಟಿ. ನನ್ನ ಪ್ರೀತಿಯ ರೀತಿಯನ್ನು ನಿನಗೆ ತೋರಿಸಲಾಗದೆ ಕನಸು ಮನಸ್ಸುಗಳಲ್ಲೆಲ್ಲ ನಿನ್ನನ್ನು ನೆನೆಸಿಕೊಂಡು ಹಿಂಬಾಲಿಸುತ್ತಿರುವೆ. ಗೆಳತಿ, ಎಂದೆಂದಿಗೂ ನೀನೇ ನನಗೆ ಸಂಗಾತಿ ಎಂದು ನನ್ನಷ್ಟಕ್ಕೆ ನಾನೇ ಅಂದುಕೊಂಡಿರುವೆ. ಸರಿ, ಸ್ವಾತಿ ಏನು ಓದ್ತಾಳೆ ಈಗ? ಫೈನಲ್ ಡಿಗ್ರಿ ಅಲ್ ಗುರು ಈಗ. ಸರಿ, ಸಾಕಿ ಬೆಳೆಸಿದ್ದಿ ತಬ್ಲಿ ಮಗಳನ್ನ, ಚೆನ್ನಾಗಿ ಓದ್ಸಪ್ಪ ಸಿಕ್ಕರ ಸರಿ. ನಿನ್ನ ಲೈಫ ತ್ಯಾಗ ಮಾಡ್ಬಿಟ್ಟು ಅವಳನ್ನ ಸಾಕಿ ಬೆಳೆಸ್ತಾ ಇದ್ದಿ. ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದೆ ಗುರು. ನನಗೆ ದೇವರು ಒಳ್ಳೇದು ಮಾಡಲಿ ಬಿಡಲಿ ಗುರು, ಅವಳ ಲೈಫು ಚೆನ್ನಾಗಿರ್ಬೇಕು, ಅದೇ ನನ್ನ ಆಸೆ. ಪ್ರತಿದಿನ ನಿನ್ನನ್ನು ಒಂದು ಸಾರಿಯಾದರೂ ನೋಡದೇ ಹೋದರೆ ನನಗೆ ಹುಚ್ಚು ಹಿಡಿದಂತಾಗುತ್ತದೆ. ನಿನ್ನಂದಕ್ಕೆ ಮರುಳಾಗಿ ನನ್ನನ್ನೇ ನಾನು ನಿನಗೆ ಮಾರಿಕೊಂಡಿರುವೆ. ಆದ್ದರಿಂದ ನಿನ್ನನ್ನು ಒಂದು ಕ್ಷಣವೂ ಮರೆತು ಹೋಗಲಾರೆ. ಗೆಳತಿ, ನಾ ಕೊಡುವ ಪ್ರೀತಿ ನಿನಗೆ ಜೀವದ ಕೊನೆ ಕ್ಷಣದವರೆಗೂ ಒಂದೇ ಸಮವಾಗಿರುತ್ತದೆ. ಏರುಪೇರಾಗುವುದಿಲ್ಲ, ಸದಾ ಹಸಿರಾಗಿ ಫಳಫಳಿಸುತ್ತಿರುತ್ತದೆ. ಏಕೆಂದರೆ ನಿನ್ನ ಮೇಲೆ ಯಾವ ದುರಾಲೋಚನೆಯೂ ನನಗಿಲ್ಲ. ಪವಿತ್ರವಾದ ಈ ಪ್ರೀತಿಯ ಒಳಗೆ ನೀನೇ ಈ ಪ್ರೇಮಿಗೆ ಪ್ರಪಂಚ. ಸಾವಿರಾರು ಕೆಟ್ಟ ಉದ್ದೇಶಗಳಿಂದ ಪ್ರೀತಿಸುವ ನೆಪದಲ್ಲಿ ಶೀಲ ಕೆಡಿಸಿಕೊಂಡು ದಿಕ್ಕು ಕೆಡುವ ಈ ಕಾಲದಲ್ಲಿ ನಾನು ಪವಿತ್ರವಾಗಿ ನಿನ್ನನ್ನು ಪ್ರೀತಿಸುತ್ತಿದ್ದೇನೆ. ಇದು ನನ್ನಾಣೆಗೂ ಸತ್ಯ. ಕುಟುಂಬದವರ ಒಪ್ಪಿಗೆಯೊಂದಿಗೆ ನಿನ್ನ ಕೊರಳಿಗೆ ತಾಳಿಯ ಕಟ್ಟಿ ನನ್ನ ಬಾಳಿನ ಒಡತಿಯನ್ನಾಗಿ ಸ್ವೀಕರಿಸಿ ಸದಾ ನಿನ್ನೊಂದಿಗೆ ಸತ್ಯದ ನಡೆನುಡಿಯಿಂದ ಸಂಗಾತಿಯಾಗಿದ್ದು ಬದುಕಿ ಸಾಯುವ ಆಸೆ ಹೊತ್ತಿದ್ದೇನೆ. ನನ್ನೀ ಅನಿಸಿಕೆಗೆ ನೀನು ಅವಮಾನ ಕೊಡುತ್ತೀಯೋ ಬಹುಮಾನ ಕೊಡುತ್ತೀಯೋ ಎರಡನ್ನೂ ನಾನು ಸಮವಾಗಿ ಸ್ವೀಕರಿಸುತ್ತೇನೆ. ನನ್ನೀ ಇಷ್ಟಕ್ಕೆ ಎಷ್ಟೇ ಕಷ್ಟವಾದರೂ ನಾನೂ ಕೂಡ ನಿನಗೆ ಇಷ್ಟ ಎಂಬ ಸ್ಪಷ್ಟವಾದ ಒಪ್ಪಿಗೆಯನ್ನು ನೀನು ಕೊಡುತ್ತೀಯಾ ಎಂದು ನಂಬಿದ್ದೇನೆ. ನಿನ್ನ ಮೇಲಿನ ನಂಬಿಕೆಯ ಮೆಟ್ಟಿಲುಗಳ ಮೇಲೆ ನವಿರಾದ ಹೆಜ್ಜೆಗಳನ್ನಿಟ್ಟು ನೀನಿರುವ ಆ ಪ್ರೇಮದ ಶಿಖರವನ್ನು ಆ ತುದಿಗೆ ಸೇರಲು ಸಾಗುತ್ತಿದ್ದೇನೆ. ಸರಿ, ಊರೆಲ್ಲ ಅದನ್ನೇ ಹೇಳ್ತಾ ಇದೆ ಗುರು. ಒಳ್ಳೆ ಕೆಲಸ ಮಾಡ್ತಾ ಇದ್ದಿ, ಮಾಡು ಗುರು. ಸರಿ, ಸಾಯಂಕಾಲ ಆಯ್ತು, ಊರ್ ಕಡೆಗೆ ಹೋಗೋಣ ನಡಿ. ಸರಿ, ಸಾಯಂಕಾಲ ಆಯಿತು, ನಡ್ರಿ ಹೋಗೋಣ. ಗುರು, ಜನ ಏನಾರ ಅನ್ಕೊಳ್ಳಿ, ನನ್ನ ಶ್ರಮ ನಂದು ಇದ್ದೇ ಇರ್ತದೆ. ಈ ಭೂಮಿ ತಾಯಿ ನಂಬಿದ್ದೀನಿ, ನನಗೆ ಅದು ಒಳ್ಳೇದು ಮಾಡೇ ಮಾಡ್ತದೆ. ಇದು ಗಂಟ್ಲು ಕೆಡ್ಸಿಲ್ಲ, ಮುಂದೇನೋ ನನಗೆ ಕೆಡ್ಸಕ್ಕಲ್ಲ. ಸರಿಯಾದ ಟೈಮ್ಗೆ ಟೊಮೆಟೊ ಮೆಣಸ್ಕಾಯಿ ಹಾಕಿದ್ದೀನಿ, ಅದು ನನ್ನ ಕೈ ಹಿಡಿತದೆ, ಅಷ್ಟು ಸಾಕು ಗುರು. ಒಳ್ಳೇದಾಯ್ತದೆ, ನಡಿ ಗುರು. ಕತ್ಲೆ ಆಗ್ಬೋತಲ್ಲ ಗುರು, ನಡಿ ಗುರು. ಹೆದರ್ಕೋಬೇಡ, ವಾ ಗುರು, ನಾನಿಲ್ವಾ. ನನ್ನ ಈ ಪ್ರೀತಿ ಪವಿತ್ರವೇ, ಆದರೆ ನಿನ್ನೊಂದಿಗೆ ಬಂದು ಸೇರುತ್ತೇನೆ ಎಂಬುವ ಭರವಸೆ ನನಗಿದೆ. ನೀನೇ ನನ್ನ ವೈಫು, ನೀನೇ ನನ್ನ ಲೈಫು. ಐ ಲವ್ ಯು.